ಪ್ರಶಾಂತ್ ಭಟ್ರಿದ್ದಾರೆ. ಅವ್ರ ಮಗಳು ಸಾಂಗತ್ಯನ ನಮ್ಮ ಪುಟ್ಟಲಕ್ಷ್ಮಿ ಅಂತ ಹೇಳ್ತಾ ಇರ್ತೀನಿ. ಸೊ ಈ ಕಾದಂಬರಿ ಹೆಸರು ನಮ್ಮ ಪುಟ್ಟಲಕ್ಷ್ಮಿ ಆಯಿತು. ನಮ್ಮ ಪುಟ್ಟಲಕ್ಷ್ಮಿ ಅನ್ನೋ ಹುಡುಗಿ, ಅವಳಿಗೆ ಅಪ್ಪ ಋಷ್ಯಕೇತನ ಅಂತ, ಅಮ್ಮ ಅಚಿಂತ್ಯ ಅಂತ. ಅವನು ತುಂಬ ಸುಂದರವಾಗಿರ್ತಾನೆ ಅಂತ ಅವಳು ಇಷ್ಟಪಟ್ಟು ಮದುವೆ ಆಗ್ತಾಳೆ ಹೆಂಡತಿ. ಆಮೇಲೆ ಅವಳಿಗೆ ಈ ಕಾಯಿಲೆ ಎಲ್ಲ ಕಂಡ್ರಾಗಲ್ಲ, ಏನೋ ಒಂದು ಚಿಕ್ಕ ಕಾಯಿಲೆ ಅವನಿಗೆ ಬಂದಿದೆ ಅಂದ್ಬಿಟ್ಟು ಅವನ್ನ ಓಡಿಸ್ತಾಳೆ. ಅಷ್ಟೊತ್ತಿಗೆ ಅವ್ರಿಗೊಂದು ಮಗು ಆಗಿರುತ್ತೆ. ಆ ಮಗು ಅಂತ ಅಪ್ಪ ಅಪ್ಪ ಅಂತ ಸದಾ ಅಂಟ್ಕೊಂಡಿರ್ತಾವನ್ನ, ಅಭೀಷ್ಟ ಅಂತ. ಅದೇ ನಮ್ಮ ಪುಟ್ಟಲಕ್ಷ್ಮಿ. ಆಗ ಅವನು ವಿಧಿ ಇಲ್ಲದೇ ಆ ಮಗುನ ಕದ್ದುಕೊಂಡು ಹೊರಟೋಗ್ತಾನೆ. ಅವ್ರು ಹುಡ್ಕಾಡ್ತಾರೆ ಎಲ್ಲೋಯ್ತು ಮಗು ಅಂತ. ಅವಳ ತಂದೆ ಸಿಕ್ಕಾಪಟ್ಟೆ ಸಾಹುಕಾರ. ಅವನು ಈ ಅಳಿಯನ ಕೊಲ್ಸೋಕ್ಕೂ ನೋಡ್ತಾನೆ. ಯಾಕೆಂದರೆ ಇವಳು ನೈನಿತಾಲಲ್ಲಿ ಹೋದಾಗ ಎಲ್ಲೋ ಕಂಡು ಇಷ್ಟಪಟ್ಟು ಮದುವೆ ಮಾಡ್ಕೊಂಡು ಬಂದುಬಿಡ್ತಾಳೆ ಬೆಂಗಳೂರಿಗೆ. ಇದು ಅವನಿಗೆ ಊರಿಗೆ ಆಗಿರುತ್ತೆ ಅಪ್ಪಂಗೆ. ಯಾಕೆಂದರೆ ಅವನು ಯಾರೋ ಒಬ್ಬ ಬಿಸ್ನೆಸ್ ಮಗನಿಗೆ ಕೊಟ್ಟರೆ ಅವನ ಬಿಸ್ನೆಸ್ಸು ನನ್ನ ಬಿಸ್ನೆಸ್ಸು ಎರಡು ಸೇರಿಸಿ ದೊಡ್ಡ ಎಂಪೈರ್ ಮಾಡ್ಬೋದು ಅಂತ ಅವನ ಆಸೆ ಇರುತ್ತೆ. ಇವಳು ಅದು ಕಲ್ಲು ಹಾಕಿದ್ಲಲ್ಲ. ಅದು ಅಲ್ಲದೆ ಇವನು ತುಂಬಾ ಇನ್ನೋಸೆಂಟು. ಇವನಿಗೆ ಅವನ ಕೆಲಸ, ಅವನ ಮಗಳು, ಅವನ ಹೆಂಡತಿ ಅಂದ್ಬಿಟ್ಟು ಬೇರೆ ಏನೂ ತಲೆನೇ ಕೆಡಿಸ್ಕೊಂಡಿಲ್ಲ. ಅವನಿಗೆ ವ್ಯವಹಾರ ಜ್ಞಾನ ಕೂಡ ಇಲ್ಲ ಅವನಿಗೆ. ಅಂಥವನ್ನ ಹೇಗೋ ಮಟ್ಟ ಹಾಕಕ್ಕೆ ನೋಡ್ತಾನೆ ಅವನು. ಆದರೆ ಅವನು ಈ ಅನಿಮಲ್ ಇನ್ಸ್ಟಿಂಕ್ಟ್ ಅಂತಾರಲ್ಲ, ಅದರಿಂದ ತಪ್ಪಿಸ್ಕೊಂಡು ಹೋಗ್ಬಿಟ್ಟು ಆಮೇಲೆ ಅನಿಸುತ್ತೆ ಅವನಿಗೆ ನನ್ನ ಜೀವನಕ್ಕೆ ಅರ್ಥನೇ ಇಲ್ಲ, ನನ್ನ ಮಗಳಿಲ್ಲ ಅಂದರೆ ಅಂದ್ಬಿಟ್ಟು ವಾಪಸ್ ಬಂದು ಮಗಳನ್ನ ಎತ್ಕೊಂಡು ಹೋಗ್ಬಿಡ್ತಾನೆ. ಇದು ಆ್ಯಕ್ಚುಲಾಗಿ ನಿಜವಾಗ್ಲೂ ನಾನು ಓದಿದ್ದು ಒಂದು ಬಹಳ ಹಿಂದೆ 90ರಲ್ಲಿ ಓದಿದ್ದೊಂದು ಘಟನೆ ಇದು. ಹೀಗೆ ಅವನು ಇದು ಅಂದ್ಬಿಟ್ಟು ಟರ್ಮಿನಲ್ ಡಿಸೀಸು ಗಂಡನಿಗೆ ಅಂದ್ಬಿಟ್ಟು ಓಡಿಸ್ಬಿಡ್ತಾಳೆ. ಮಗಳನ್ನ ಅವನು ಎತ್ಕೊಂಡು ಹೋಗ್ಬಿಡ್ತಾನೆ ಬಂದು. ಅದು ನಿಜವಾಗ್ಲೂ ನಡೆದಿದ್ದ ಕಥೆನೇ. ಇದನ್ನು ಹೇಳಿದ್ನಲ್ಲ, ಸಾಮಾನ್ಯವಾಗಿ ಇದೇ ಥರನೇ ನಾನು ಬರೆಯೋದು. ಆಮೇಲೆ ಇದರಲ್ಲಿ ಇನ್ನೊಂದು ವಿಶೇಷ ಅಂದರೆ, ನಮ್ಮ ಪ್ರಶಾಂತ್ ಭಟ್ರು ಅವ್ರ ಮಗಳಿಗೆ ಅನೇಕ ಪದ್ಯಗಳನ್ನ, ಕವನಗಳನ್ನ ಬರೆದಿದ್ದಾರೆ. ಅದನ್ನೆಲ್ಲ ಅವ್ರ ಅನುಮತಿ ತೊಗೊಂಡಿದ್ರಲ್ಲಿ ಉಪಯೋಗಿಸ್ಕೊಂಡಿದ್ದೀನಿ. ಯಾಕೆಂದರೆ ಒಬ್ಬ ನಿಜವಾದ ತಂದೆಯ ನಿಜವಾದ ಮಗಳ ಪ್ರೇಮ ಹೇಗಿರುತ್ತೆ ಅನ್ನೋದು ತುಂಬ ಚೆನ್ನಾಗಿ ಕಾಣುತ್ತೆ ಇದರಲ್ಲಿ. ಧನ್ಯವಾದಗಳು ಪ್ರಶಾಂತ್ ಭಟ್ರಿಗೆ. ಥ್ಯಾಂಕ್ಸ್ ಸಾಂಗತ್ಯ, ನಮ್ಮ ಪುಟ್ಟಲಕ್ಷ್ಮಿಗೆ, ಡಾಕ್ಟ್ರಮ್ಮ ಅವ್ರ ಸಿಂಧು ಅವ್ರಿಗೆ. ಈಗ ಅವನು ಗುಂಡ ಇನ್ನೊಬ್ಬ ಬಂದಿಯ ನಮ್ಮ ಪುಟ್ಟ ಶಿವ ಅಂತೀನಿ, ಪ್ರದ್ಯುಮ್ನ. ಎಲ್ಲರಿಗೂ ಥ್ಯಾಂಕ್ಸ್. ನಮಸ್ಕಾರ.